मछली तड़ता हूँ पानी के वास्ते, मैं हूँ तड़ता हूँ मैं दुश्मन के वास्ते। जय राजा पृथ्वी राजा ಕಂಡವರ ಆಸ್ತಿಯ ಮೇಲೆ ಕಣ್ಣಾಕಿ ಅವರನ್ನು ಮಣ್ಣು ಮಾಡಿ ಆ ಮಣ್ಣಿನ ಮೇಲೆ ಅರಮನೆಯನ್ನು ಕಟ್ಟಿ ಆನಂದ ಪಡುತ್ತಿರಲ್ಲ. ಇನ್ನು ಮುಂದೆ ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕೆಂದರೆ ನಿಮಗೆ ಎದುರಾಗಿ ರಣರಂಗದಲ್ಲಿ ಸತ್ತು ಹೊಡೆದದಿಲ್ಲವಾ? ಗಂಡಲ್ಲಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ. ಅದು ಬರಲೇ ಮಕ್ಕ. ಯಾರು ನೀನು? ಮದ ತುಂಬಿದ ಗಜನಿಂದ ಮನೆಗೆ ನುಗ್ಗಿ ಈ ಜಮೀನ್ದಾರಿಗೆ ಏಕವಚನದಿಂದ ಮಾತನಾಡ್ತಿದೆಯಲ್ಲ? ದೂರದಿಂದ ಬಂದು ಈ ಸರ್ಕಾರ ತೋಟದ ಬಾರಿಗೆ ಬಿದ್ದೆ ನಮ್ಮ ಅರಿವಿಲ್ಲದೆ ಮರವಿನಂತ ಮಾತನಾಡ್ತಿದ್ಯಲ್ಲ? ಸಪ್ತ ಸಾಗರ ಅಲೆಗಳಿಗೆ ಎದೆ ಹೊಟ್ಟಿ ಈಜಿದರ ಸೇರಬಲ್ಲ ಗಂಡದೆಯ ಈ ಗಂಡು ಕರ್ನಾಟಕ ಎಲ್ಲ ಮೋಸದ ಬಾವಿಯ ಭಯ. ಜಯರಾಜ್, ನನಗೆ ಸವಾಲು ಹಾಕಿ ಈ ಕಲಿಯುಗದಲ್ಲಿ ಬದುಕುನೆಂಬ ಬಂಡಾಟದ ಬಯಕೆಯನ್ನು ಕಟ್ಟಿಬಿಡ. ಅಂದ್ರೆ ನೀನು ಕಟ್ಟಿದ ಸಾಮ್ರಾಜ್ಯ ಇನ್ನೂ ಕೆಲವೇ ದಿನಗಳಲ್ಲಿ ಸಮ ಮಾಡಿ ಬೆಳಗ್ಗೆ ಅಂತ ಆಡಲು ಹುಟ್ಟಿ ಬಂದಿದ್ದಾನೆ ಈ ಸಿಡಿದ ಅಕ್ಕ ಸರ್ದಾರ. ಸಿಡಿದ ಸರ್ದಾರ ನಿನ್ನೆಚ್ಚಂತೆ ಸ್ವತಂತ್ರ ಸಂದರ್ಭದಲ್ಲಿ ಹೋರಾಡಿದ ಸಿಡಿದೆದ್ದ ಸರದಾರರು ಈ ಕಲಿಯುಗದಲ್ಲಿ ಯಾರೊಬ್ಬರು ಬದುಕುವುದಿಲ್ಲ. ಅಂದಾಗ ಈ ಕಲಿಯುಗದಲ್ಲಿ ನೀನ್ಯಾವ ಸರ್ದಾರನೇ ಬಚ್ಚೆ? ಸಿಡಿದೆದ್ದ ಸರ್ದಾರರು ನ್ಯಾಯ ನೀತಿ ಧರ್ಮದಿಂದ ಹೋರಾಡಿ ಸ್ವತಂತ್ರ
ಕೊಟ್ಟು ವೀರ ಮರಣವನ್ನಪ್ಪಿದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಅಜರಾಮರವಾಗಿ ಉಳಿದರೆ ಈ ನಮ್ಮ ಜನರ ಮನಸ್ಸಿನಲ್ಲಿ. ಆದರೆ ನಿಮ್ಮಂತೆ ಮಲ್ಲಪ್ಪ ಶೆಟ್ಟಿ ಹಾಗೆ ವೀರ ಸಾಧಕರು ಹುಟ್ಟಿ ನೆಮ್ಮದಿಯಿಂದ ಬಾಳಬೇಕಾದ ಭಾರತಾಂಬೆಯ ಮಕ್ಕಳ ಮೇಲೆ ಜಾತಿಯ ವಿಷ ಬೀಜಗಳನ್ನು ಬಿತ್ತಿ ಅನ್ಯಾಯ, ಅಧರ್ಮ, ಹೆಣ್ಣಿನ ಮೇಲೆ ಅತ್ಯಾಚಾರ, ಭಯೋತ್ಪಾದನೆಯಿಂದ ತುಂಬಿ ತುಳುಕುತ್ತಿದೆ ಈ ಜಗತ್ತಿನಲ್ಲಿ. ಅಂದಾಗ ನಿಮ್ಮಂತ ರಕ್ತ ವಿಲಾಸವನ್ನು ಒಟ್ಟುಗೂಡಿಸಿ ಸುಟ್ಟಿ ಹಾಕಿದಾಗಲೇ ನಮ್ಮ ಈ ಭಾರತಾಂಬೆ ನಮ್ಮದಿಂದ ಬಾಳಲು ಸಾಧ್ಯ. ಸುತ್ತು ಹತ್ಯ ಏ ಕರ್ಣ, ನಿನ್ನಂತ ಸುಟ್ಟು ಹೋಗ್ತೀನಂತ ಬಂದವರಲ್ಲ, ಚಟ್ಟ ಕಟ್ಟಿ ಸುಡುಗಾಡಿ ಕಟ್ಟಿದ ಮರಣ ದೇವನನು ಅಂದಾಗ ನನ್ನ ಅರಮನೆಗೆ ಬಂದು ನನಗೆ ಸಡ್ಡು ಹೊಡೆದು ಮಾತನಾಡ್ತೀಯಲ್ಲೇ, ನೀನು ಯಾವ ಊರ ಸರ್ದಾರನ ಎಂಬುದು ಮೊದಲು ಮೊದಲೇ ತಡ್ಕೋಲಿ ತಮ್ಮ ತಡ್ಕೋ. ಒಮ್ಮಲಿಗೆ ಮೋಡನೂ ಇಲ್ಲ ಮುಗಿಲೂ ಇಲ್ಲ, ಬಿಸಿಲು ಗುಡುಗು ಸಿಡ್ಲು ಹೊಡೆದಂಗ ಮಾಡಿಬಿಟ್ಟಲ್ಲ. ನೀ ಮಾತಾಡೋ ಮಾತಿಗೆ ನನ್ನ ಅರ್ಧ ನಿಶಾನೆ ಹಿಡಿದೋತು ಯಪ್ಪ.